ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನ ಹಂಚಿಕೆ ವಿಚಾರ ಮಳವಳ್ಳಿಯಲ್ಲಿ ಕಾಂಗ್ರೆಸ್ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ ಹೈಕಮಾಂಡ್ ತೆಗೆದುಕೊಳ್ಳುವ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧವಾಗಿರುತ್ತೇವೆ ಸ್ವಪಕ್ಷದ ನಾಯಕರ ಹೇಳಿಕೆಗೂ ನರೇಂದ್ರ ಸ್ವಾಮಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಯಾರಿಗೂ ಮಧ್ಯಂತರ ಹೇಳಿಕೆ ಕೊಡೋಕೆ ಯೋಗ್ಯತೆ ಅರ್ಹತೆ ಇಲ್ಲ ಸಚಿವರು ಶಾಸಕರು ಯಾರೇ ಆಗಿರಲಿ ಹೇಳಿಕೆ ಕೊಡಬಾರದು ನಮ್ಮ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಸುಪ್ರೀಂ ಅಂತ ಶಾಸಕ ಹೇಳಿದ್ದಾರೆ ಪ್ರತಿಯೊಬ್ಬರು ಕೂಡ ಈಗ ಯಾರೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರೋ ಅವರು ವಿರುದ್ಧವಾಗಿ ಮಾತನಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇರ್ಬೋದು ಹಂಗ ಕೊಡಬಾರದು ಯಾಕೆ ಕೊಡಬೇಕು ಅನ್ನುವಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಹೈಕಮಾಂಡ್ ಕೂಡ ಇದೇ ಕ್ಲಾಸ್ ಅನ್ನು ತೆಗೆದುಕೊಂಡಿದ್ದು ಸಿದ್ದರಾಮಯ್ಯನವರಿಗೂ ಮತ್ತು ಡಿಸಿಎಂ ಗೂ ಕೂಡ ಅದೇ ಕಾರಣಕ್ಕೆ ಇವತ್ತು ಆತ್ರ ಆತ್ರದಲ್ಲಿ ಬ್ರೇಕ್ಫಾಸ್ಟ್ ಹೆಸರಿನಲ್ಲಿ ಮೀಟಿಂಗ್ ಇದ್ದಿತ್ತು ಇದೀಗ ಶಾಸಕರುಗಳು ಕೂಡ ಅದೇ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಗುರು ನಾವು ಯಾವತ್ತು ನಮ್ಮ ಬ್ಲಡ್ ಕಾಂಗ್ರೆಸ್ ನಮ್ಮ ನಾಯಕರು ತಗೊಳ್ಳುವಂತ ತೀರ್ಮಾನಕ್ಕೆ ಹೈ ಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ರು ಯಾರೇ ಆಗಲಿ ಮಧ್ಯಂತರ ಹೇಳಿಕೆ ಕೊಡೋದಕ್ಕೆ ಯೋಗ್ಯತೆನೂ ಇಲ್ಲ ಅರ್ಹತೆನೂ ಇಲ್ಲ ಅವರು ಸಚಿವರಾಗಿರಲಿ ಶಾಸಕರಾಗಿರಲಿ ಹೈ ಕಮಾಂಡ್ ಈ ಸುಪ್ರೀಂ ನಮ್ಮ ಕಾಂಗ್ರೆಸ್ ನಲ್ಲಿ ಹೈ ಕಮಾಂಡ್ ಹೇಳಿದಂತ ರೀತಿಯಲ್ಲಿ ನಾವೆಲ್ಲರೂ ತಲೆಬಾಗ್ತೀವಿ ಹೊರತು ಇಲ್ಲಿ ಯಾರು ಹೆಚ್ಚು ಕಮ್ಮಿ ಅನ್ನೋದಿಲ್ಲ ಓಲೈಕೆ ಅನ್ನೋದಿಲ್ಲ ನನಗೆ ಒಬ್ಬ ನಾಯಕ ಹೆಚ್ಚಾಗಬಹುದು ಇನ್ನೊಬ್ಬ ನಾಯಕ ಹೆಚ್ಚಾಗದೇ ಇರಬಹುದು ಆದರೆ ಪಕ್ಷ ನಮ್ಮ ತಾಯಿ ಇದ್ದಂಗೆ ಪಕ್ಷದ ಆದೇಶದಿಂದ ನಾವೆಲ್ಲ ಕೆಲವು ಕಾಂಗ್ರೆಸ್ ಶಾಸಕರು 1.5 ವರ್ಷದ ನಂತರ ಇಲ್ಲ 2 ವರ್ಷದ ನಂತರ ಡಿಕೆ ಶಿವಕುಮಾರ್ ಬಟ್ ನೆನೆ ಸಿದ್ದರಾಮಯ್ಯ ಅವರು 4-5 ವರ್ಷ ರೀ ಅವರ ಮನೆಯಲ್ಲಿ ಹೆಗಣ ಸತ್ತು ಬಿದ್ದಿದೆ ನಮ್ಮ ಮನೆಯಲ್ಲಿ ನೋಣಾಮ ಕೂತ್ಕತ್ತಾ ಇದೆ ಅದಕ್ಕೆ ಮಾತಾಡ್ತಿದ್ರಲ್ಲ ರೀ ವಿರೋಧ ಪಕ್ಷದ ನಾಯಕನ ಮಾಡಕ ಐತಿಲ್ಲ ಪಕ್ಷದ ಅಧ್ಯಕ್ಷನ ಮಾಡಕ ಐತಿಲ್ಲ ಚೀಫ್ ಮಿನಿಸ್ಟರ್ ಇದ್ದಾರಲ್ಲ ನೋಡಿ ಈಗ ಕರ್ನಾಟಕ ಚೀಫ್ ಮಿನಿಸ್ಟರ್ ಯಾರು ಯಾರು ಇದ್ದಾರೆ ಯಾರು ಬದಲಾವಣೆ ಮಾಡಿದ್ರು ನಿಮ್ಮ ಶಾಸಕರು ಯಾಕೆ ಸ್ಟೇಟ್ಮೆಂಟ್ ಕೊಡ್ತಾರೆ ಕೇಳಿ ನಾನು ಹೇಳ್ತೀನಿ ಭಾವನೆಗಳಿಗೆ ಈಗ ನೀನೇ ಪ್ರಶ್ನೆ ಕೇಳ್ತೀಯಪ್ಪ वाक् स्वातंत्र मोटक नानु शिस्तुबद्ध शासकन हेल्ता नम पक्षद अंतिम हाईकमांड यार ऐन बेटे दट इस इमीडियट विचार नानती कांग्रेस ना यू नम ब्लड कांग्रेस नम नायक तक तीर्मान के हाईकमांड तीर्मान के नावेलू बद्ध